ಸುಂದರ್ಪುರ್ ಕಾಡಲ್ಲಿ ಅವತ್ತು ಸೊಗಸಾದ ದಿನ. ಮಂಕು ಕೋತಿ ಮರದಿಂದ ಮಜವಾಗಿ ಹಣ್ಣು ಕಿತ್ಕೊಂಡ್ ತಿಂತಿತ್ತು. ಜೊತೆಯಲ್ಲಿ ಹಾಡನ್ ಬೇರೆ ಹಾಡ್ತಾ ಇತ್ತು. ದ್ರಾಕ್ಷಿ ಮಾವನಣ್ಣು ಬನಾನ ಎಲ್ಲ ನಾನು ಎಲ್ಲ ಒಬ್ನೇ ತಿಂತೀನಿ. ಏನು ಮಂಕು, ಇವತ್ತು ನೀನು ತುಂಬಾ ಖುಷಿಯಾಗಿ ಕಾಣಿಸ್ತಿದ್ಯಾ? ಏನ್ ಹೇಳಿ ಗೊರಯ್ಯ, ಮಳೆ ಆದ ನಂತರ ಇಂಥ ಒಳ್ಳೆ ವೆದರಲ್ಲಿ ತಾಜಾ ಹಣ್ಣು ತಿನ್ನೋದ್ರ ಗಮ್ಮತ್ತೇ ಬೇರೆ. ನೀನ್ ಹೇಳ್ತಿರುವ ಮಾತು ಸರಿನೇ. ಸರಿಯಾಗಾದ್ರೆ ನೀನು ಬಾ, ನನ್ನ ಜೊತೆ ಹಾಡಾಡು ಮತ್ತೆ ಹಣ್ಣುಗಳನ್ನು ತಿನ್ನು. ಮತ್ತೆ ಹಾಡಾಡೋದಕ್ಕೆ ಶುರು ಮಾಡ್ತಾರೆ. ಅದು ಅಲ್ಲದೆ ಒಂದ್ ಮರದಿಂದ ಇನ್ನೊಂದ್ ಮರಕ್ಕೆ ಜಂಪ್ ಮಾಡ್ತಾ ಸಂತೋಷವಾಗಿ ಹಣ್ಣನ್ನು ತಿಂತಿರ್ತಾರೆ. ಮಂಕು ಕೋತಿ ಬಾಳೆಹಣ್ಣನ್ನು ತಿಂದು ಅದರ ಸಿಪ್ಪೆನ ಕೆಳಗಡೆ ಬಿಸಾಕುತ್ತೆ. ಅದೇ ಸಮಯಕ್ಕೆ ಮೋಲು ಅಲ್ಲಿ ನಡ್ಕೊಂಡ್ ಬರ್ತಾ ಇರುತ್ತೆ. ಪಾಪ ಗೊತ್ತಿಲ್ದೆ ಆ ಸಿಪ್ಪೆ ಮೇಲೆ ಕಾಲಿಡುತ್ತೆ. ಮತ್ತೆ ಧಡಾರ್ ಅಂತ ಜಾರಿ ಹೋಗಿ ನೀರಲ್ಲಿ ಬೀಳುತ್ತೆ. ಮತ್ತೆ ಅದು ಮಂಕುನ ನೋಡಿ, ಮಂಕು, ನಾ ನಿನ್ನನ್ನು ಬಿಡಲ್ಲ. ಅರೆ ಬೋಲು ಅಣ್ಣ, ತಪ್ಪಿ ಆಯ್ತು ಇದೆಲ್ಲ. ಪ್ರತಿ ಸರಿ ನೀನು ನಂಗೆ ತೊಂದರೆ ಕೊಡ್ತಾ ಇರ್ತೀಯ. ಇವತ್ತು ನಿನ್ನ ನಾನು ಚಟ್ನಿ ಮಾಡಾಕ್ತೀನಿ. ಮೋಲು ಬಾಲು ಮಂಕು ಕೋತಿನ ಹಿಡ್ಕೊಳ್ಳೋದಕ್ಕೆ ಮರವನ್ನು ಹತ್ತುತ್ತೆ. ಮೋಲು ಮಂಕು ಹತ್ರಕ್ಕೆ ಸೇರ್ಕೊಂಡಿದ ತಕ್ಷಣ ಇವನು ಆ ಮರದಿಂದ ಇನ್ನೊಂದ್ ಮರಕ್ಕೆ ಎಗರ್ ಬಿಡ್ತಾನೆ. ಅಷ್ಟ್ರೊಳಗಡೆ ಈ ಕೋತಿ ಅಲ್ಲಿರುವ ನದಿಯನ್ನು ದಾಟಿ ಇನ್ನೊಂದು ಮರದ ಮೇಲೂ ಜಂಪ್ ಮಾಡ್ಬಿಡುತ್ತೆ. ಮೋಲು ಬಾಲು ಮತ್ತೆ ಬೇರೆ ಮರದ ಮೇಲೆ ಹತ್ತುತ್ತೆ. ಬಾರೋ ಈಗ ಹಿಡಿಯೋ ನನ್ನ. ನಾ ನಿನ್ನ ಬಿಡೋದೇ ಇಲ್ಲ ಇವತ್ತು. ಹಂಗೆ ಮೋಲು ಬಾಲು ಮಂಕು ಕೋತಿನ ಹಿಡ್ಕೊಳ್ಳೋದಕ್ಕೋಸ್ಕರ ಆ ನದಿಯನ್ನ ದಾಟಕ್ಕೆ ಪ್ರಯತ್ನ ಪಡುತ್ತೆ. ಮತ್ತೆ ಆ ನೀರಲ್ಲೇ ಬಿದ್ದ್ಬಿಡುತ್ತೆ.